ನಮಸ್ತೆ. ಪ್ರೀತಿಯಿಂದ ಶುಭ ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ನಾವು ಸ್ವೀಡನಿನ ಮೋಂದಾಲಿಂದ ಕನ್ನಡ ವ್ಲಾಗ್ಸನ್ನು ಮಾಡ್ತಾ ಇರೋದು. ಇವತ್ತು ಒಂದು ವೀಕೆಂಡ್ ವ್ಲಾಗ್ ಮಾಡ್ತಾ ಇರೋದು ನಾನು. ನಾವು ಒಂದು ಲೇಕ್ ಸೈಡ್ ಬಂದಿದ್ದೀವಿ. ಬರ್ಕೊಂಡಿರೋ ಹಾಗೆ ಬರ್ಕ್ಸಿಯೋ ಬಾದತ್ ಅಂತ. ಇವಾಗ ಹೋಗೋಣ, ಹೇಗಿದೆ ಅಂತ ನಮಗೂ ಗೊತ್ತಿಲ್ಲ. ನಮ್ಮನೆಯಿಂದ ಒಂದು 17 ಕಿಲೋಮೀಟರ್ ಇದೆ. ಆ್ಯಕ್ಚುಲಿ ಮೊನ್ನೆ ವ್ಯಾಕ್ಸಿನೇಷನ್ ಆದಮೇಲೆ ನಾನು ಬ್ಲಾಗ್ ಮಾಡಿಲ್ಲ ಅಲ್ಲ. ನನಗೆ ಒಂದು 2 ದಿನ ಜ್ವರ ಇತ್ತು, ಸ್ವಲ್ಪ ಚಳಿ ಜ್ವರ, ಫುಲ್ ಸುಸ್ತು ಇತ್ತು. ಇವಾಗ ಪೂರ್ತಿ ಕಡಿಮೆ ಆಗಿದೆ, ಆರಾಮಾಗಿದ್ದೀನಿ. ಈಶ್ವರಿಗೂ ಅಷ್ಟೇ, ಸ್ವಲ್ಪ ಕೈ ನೋವಿತ್ತು, ಹಾಗಾಗಿ ಬೇರೆ ಬ್ಲಾಗ್ ಮಾಡೋಕ್ಕಾಗಿರಲಿಲ್ಲ ಮೊನ್ನೆ. ಆ್ಯಕ್ಚುಲಿ ಮೋಡ ಹಾಕಿದೆ, ಬೆಳಗ್ಗೆ ಎಲ್ಲ ಮಳೆ ಇತ್ತು, ಹಾಗೆ ಚಳಿ ಕೂಡ ಇದೆ, ಹಾಗೆ ಸ್ವೆಟರ್ ಎಲ್ಲ ಹಾಕ್ಕೊಂಡು ಬಂದಿದ್ದೀವಿ ನಾವು. ನೋಡಿ, ಅಲ್ಲಿ ಕಾಣ್ತಾ ಇದೆಯಲ್ಲ ಬಂಡೆ, ಅದ್ರ ಮೇಲೆ ಹೋಗ್ಬೋದು. ವಾಕಿಂಗ್ ಟ್ರ್ಯಾಕ್ ಇದೆ, ಹೋಗೋಣ ಮುಂದೆ. ಅರಿಯ ಬಾಯ್. ಹಾಯ್ ಹೇಳು. ಹಾಯ್, ಹೇಗಿದ್ದೀರಾ ಎಲ್ಲರೂ? ಒಂದು ಇವಾಗ ಅದೊಂದೇ ಡೈಲಾಗ್ ಅವ್ನು ಹೇಳೋದು. ಚೆನ್ನಾಗಿದ್ದೀನಿ. ಒಂದು ಎಕ್ಸ್ಟ್ರಾ ಸೇರಿಸ್ಕೊಂಡ ಇವತ್ತು. ನಾನು ಆರ್ಯ ಅಲ್ಲಿ ತನಕ ಹೋಗಿ ಬರ್ತೀವಿ, ಈಶ್ವರ್ ಬರಲ್ಲ ಅಂತೆ. ಆ್ಯಕ್ಚುಲಿ ನಮಗೆ ಗೋಥೆನ್ಬರ್ಗ್ ಅಲ್ಲಿರೋದು ಹಾಗೂ ಅದರ ಸುತ್ತಮುತ್ತಲಿರುವಂತಹ ಈ ಥರ ಪುಟ್ ಪುಟ್ ಲೇಕ್ ಎಲ್ಲ ಸುಮಾರು ನೋಡಿದ್ವಿ ನಾವು. ಅಲ್ಲ ರೀ, ಇವಾಗ ಅಲ್ಲಿ ಹೋಗಿ ಬರ್ತೀವಿ ನಾನು ಮತ್ತೆ ಆರ್ಯ. ಈಶ್ವರ್ ಬರ್ತೀರಾ? ಯಾಕೆ? ನೋಡಿ ನೋಡಿ, ಫೈನಲಿ ಯಾರು ಬಂದ್ರು ನೋಡಿ ಇಲ್ಲಿ. ಹಾಯ್, ಧೈರ್ಯ ಬಂತಾ? ಈಶ್ವರ್ ಬನ್ನಿ, ಈಶ್ವರ್ ಮುಂದೆ. ಜಾಗ ಚೆನ್ನಾಗಿದೆ, ಚಳಿ ಆಗ್ತಾ ಇದೆ ಮಾತ್ರ. ಮೊದಲೇ ಚಳಿ ಇದೆ, ಅದರ ಜೊತೆಗೆ ಲೇಕ್ ಸೈಡಲ್ಲ ಮೋಡ ಕೂಡ ಹಾಕಿದೆ. ಅಲ್ಲಲ್ಲಿ ಒಂದು 4 ಜನ ಕಾಣ್ತಾ ಇದ್ದಾರೆ ಅಷ್ಟೇ, ತುಂಬ ಏನು ಜನ ಇಲ್ಲ. ಮುಂದೆ ಹೋಗ್ತಾ ಇದ್ದೀವಿ ನೋಡಿಕೊಂಡು. ವಾಕಿಂಗ್ ಟ್ರ್ಯಾಕ್ ಇದೆ ಅಂತ ಹೇಳಿದೆ ಅಲ್ಲ, ಸೊ ಹೋಗೋಣ ಅಂತ. ಬಿಸಿಲಿದ್ರೆ ತುಂಬ ಚೆನ್ನಾಗಿರ್ತಾ ಇತ್ತು ವ್ಯೂ, ಆದರೂ ಚೆನ್ನಾಗಿದೆ, ಖುಷಿ ಆಗ್ತಾ ಇದೆ ನಮಗೆ. ನೋಡಿ, ಬಂಡೆ ಇದೆ, ಅದರಲ್ಲಿ ಈ ಥರ ಇಳಿಯೋ ಹಂಗಿದೆ, ಇಳ್ಕೊಂಡು ಹೋಗ್ತಾ ಇದ್ದೀವಿ ನಾವು. ನೋಡಿ, ಇಲ್ಲಿ ಆಲ್ರೆಡಿ ಕಲರ್ ಬಂದಿದೆ ಆಟಮ್ ಇದ್ದು. ನೋಡಿ, ಅಲ್ಲಿಂದ ನಾವು ಈ ಸೈಡ್ಗೆ ಬಂದಿದ್ದೀವಿ ಇವಾಗ. ಈ ಥರ ಇದೆ ಹೋಗೋ ಹಂಗೆ. ಹೋಗೋಣ, ಒಂದು ರೌಂಡ್ ಹೋಗೋಣ. ವಾಕ್ ಕೂಡ ಆಗತ್ತೆ, ಜೊತೆಗೆ ಒಂದು ಲೇಕ್ ವ್ಯೂ ಕೂಡ ಸಿಕ್ತು ನಮಗೆ. ಆಲ್ರೆಡಿ ಹೇಳಾಗೆ ಚಳಿ ಶುರುವಾಗಿದೆ, ಬೆಳಗ್ಗೆ ಮತ್ತು ರಾತ್ರಿ ಆಗುವಾಗ ಸ್ವಲ್ಪ ಮಂಜು ಕೂಡ ಇರುತ್ತೆ. ಈಗ ಒಂದು
ಎರಡು ಮೂರು ದಿನದಿಂದ ಆ ಥರ ಇದೆ ನೋಡಿ. ಇಲ್ಲೊಂದು ಅಣಬೆ ತೋರಿಸ್ತೀನಿ ನೋಡಿ, ಅಣಬೆ ನೋಡಿ ಆರೆಂಜ್ ಮತ್ತು ರೆಡ್ ಕಲರ್ ಮಿಕ್ಸ್ ಆಗಿದೆ ನೋಡಿ. ಹಾಗೆ ಇದೆಲ್ಲ ಇಲ್ಲಿ ಕಾಣ್ತಾ ಇರೋದೆಲ್ಲನೂ ಬ್ಲೂಬೆರಿ ಇದ್ದು ಗಿಡ. ಹಾಯ್, ಏನ್ ನೋಡ್ತಾ ಇದ್ದೀರಾ? ಅಲ್ಲಿ ಒಂದು ಕಾರ್ನರ್ ಅಲ್ಲಿ ಬಾರ್ಬಿಕ್ಯೂ ಮಾಡ್ತಾ ಇದ್ದಾರೆ. ನಿನ್ನೆ ಕೂಡ ಮಳೆ ಇತ್ತು, ಎಲ್ಲೂ ಹೋಗಿರ್ಲಿಲ್ಲ, ಮನೆಯಲ್ಲೇ ಇದ್ವಿ. ಹಾಗೆ ಇವತ್ತಾದ್ರೂ ಎಲ್ಲಾದ್ರೂ ಹೋಗೋಣ ಅಂತ ಹೊರಟ್ವಿ ನಾವು. ಆರ್ಯ ಕೂಡ ಹೇಳ್ತಾ ಇದ್ದ ಎಲ್ಲಾದ್ರೂ ಹೊರಗಡೆ ಹೋಗೋಣ ಅಂತ. ಅವನಿಗೂ ನಮ್ಮ ಹಾಗೆ ಈ ಥರ ಲೇಕ್ ಬೀಚ್ ಎಲ್ಲ ತುಂಬಾ ಇಷ್ಟ ಅಲ್ಲ ಆರ್ಯ? ಅವನು ಕೂಡ ನಮ್ಮ ಜೊತೆ ವಾಕ್ ಮಾಡ್ತಾನೆ, ಹಾಗಾಗಿ ನಮಗೆ ಖುಷಿ ಆಗತ್ತೆ ಕರ್ಕೊಂಡು ಹೋಗಕ್ಕೆ ಅವನನ್ನು. ಲೇಕ್ ಸುತ್ತಲೂ ಫುಲ್ ಪೈನ್ ಟ್ರೀಗಳಿದೆ, ಕಾಡು ಥರ ಇದೆ. ನೆಕ್ಸ್ಟ್ ಸಮ್ಮರ್ಗೆ ಬ್ಲೂಬೆರಿ ಪಿಕ್ಕಿಂಗ್ ಈ ಕಾಡಿಗೆ ಬರ್ಬೋದಲ್ಲ ಈಶ್ವರ್? ತುಂಬಾ ಗಿಡ ಇದೆ ಬ್ಲೂಬೆರಿದ್ದು. ಇಲ್ಲೊಂದು ಮಶ್ರೂಮ್ ನೋಡಿ. ನೋಡಿ ಈ ಕಾಡಲ್ಲಿ ಕೂಡ ಯಾವ ಥರ ಮರ ಎಲ್ಲ ಹಾಕಿ ದಾರಿ ಮಾಡಿದ್ದಾರೆ ನೋಡಿ. ಅಲ್ಲಿ ಮೇಲೆ ಹತ್ತಬೇಕು ನಾವು ಇವಾಗ. ನೋಡಿ ಎಲ್ಲ ಬಣ್ಣ ಬದಲಾಗ್ತಾ ಇದೆ, ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಮೇಲ್ಗಡೆಯಿಂದ ಕೆಳಗಡೆ ವ್ಯೂ ಅಂತೂ ಸೂಪರ್ ಆಗಿ ಕಾಣ್ತಾ ಇತ್ತು, ಇವಾಗ ನೀವು ನೋಡ್ಬೋದು. ಮಧ್ಯದಲ್ಲೂ ಬಂಡೆಗಳ ಮೇಲೆ ಕೂಡ ಕುತ್ಕೊಳ್ಳೋ ಹಂಗೆ ವ್ಯವಸ್ಥೆ ಮಾಡಿದ್ದಾರೆ. ಈಶ್ವರ್ಗೆ ಭಜ್ಜಿ ನೆನಪಾಗ್ತಾ ಇದೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಕೆಳಗಡೆ. ಮೇಲೆ ಹತ್ಕೊಂಡು ಬಂದ್ವಿ, ಇನ್ನು ಮತ್ತೆ ಇಳಿಬೇಕು. ಎದುಸಿರಿ ಬಿಡ್ತಾ ಇದ್ದೀನಿ. ಈ
ಇವಾಗ ಸೆಕೆ ಆಗ್ತಾ ಇದೆ, ನಡ್ಕೊಂಡು ಬಂದ್ವಿ ಎಲ್ಲ ಹತ್ಕೊಂಡೆಲ್ಲ, ಸೆಕೆ ಆಗ್ತಾ ಇದೆ. ಆದರೆ ಚಳಿ ಕೂಡ ಇದೆ. ಅಂತೂ ನಾವು ಅಲ್ಲಿ ಹೋಗಿ ಒಂದು ರೌಂಡ್ ಬಂದ್ವಿ. ಮೊದಲೇ ಫಸ್ಟ್ಗೆ ನಾನು ತೋರಿಸಿದ ಜಾಗಕ್ಕೆ ಬಂದಿದ್ದೀವಿ. ಇವಾಗ ಇನ್ನು ಹತ್ತಿರ ಒಂದು ಪ್ಲೇ ಏರಿಯಾ ಇದೆ, ಅಲ್ಲಿ ಸ್ವಲ್ಪ ತಾರಿಯನ್ಗೆ ಆಟಾಡಬೇಕಂತೆ. ನೋಡಿ ಅಲ್ಲಿ ಕೂಡ ಕುತ್ಕೊಳ್ಳೋ ವ್ಯವಸ್ಥೆ ಇದೆ. ಇಲ್ಲಿ ಯಾವುದೇ ಪಾರ್ಕಿಗೆ ಹೋಗಲಿ ಅಥವಾ ಲೇಕ್ ಸೈಡ್ ಹೋಗಲಿ ಅಥವಾ ಯಾವುದಾದ್ರೂ ಫಾರೆಸ್ಟ್ಗೆ ಹೋಗಲಿ, ಎಲ್ಲ ಕಡೆಯೂ ಕುತ್ಕೊಳ್ಳೋ ಹಾಗೆ ವ್ಯವಸ್ಥೆ ಇರುತ್ತೆ. ಅಂದರೆ ಕುತ್ಕೊಂಡು ಊಟ ಮಾಡೋ ಹಾಗೆ ಬೆಂಚ್ ಹಾಕಿರ್ತಾರೆ ಎಲ್ಲ ಕಡೆಯೂ. ಸ್ವಲ್ಪ ಮಳೆ ಹನಿಯಕ್ಕೆ ಶುರುವಾಯಿತು. ಬೇಗ ಆರ್ಯನ್ಗೆ ಆಟಾಡೋಕ್ಕೆ ಹೋಗೋಣ ನಾವಿನ್ನು. ನೋಡಿ ಅಲ್ಲಿ ಕಲ್ಲಿನ ಆಮೆ ಒಂದಿದೆ, ಅಪ್ಪ ಮಗ ಆಟಾಡ್ತಾ ಇದ್ದಾರೆ. ಏನಾಯ್ತು ಈಶ್ವರ್? ಮಳೆ ಬರ್ತಾ ಇದೆ. ಅವರಿಬ್ರು ಅಲ್ಲೇ ಇದ್ದಾರೆ ನೋಡಿ. ನನ್ನ ಸ್ವೆಟರ್ ಅಲ್ಲಿ ಹುಡ್ಡಿ ಕೂಡ ಇಲ್ಲ. ಅಂತೂ ನಾವು ಮನೆಗೆ ಹೊರಟ್ವಿ. ಮಳೆ ಹನಿತಾ ಇದೆ. ಆರ್ಯನ್ಗೆ ಆಟಾಡಿ ಆಯ್ತಾ ಅಲ್ಲಿ, ಹಾಗೆ ಹೊರಟ್ವಿ ನಾವು. ನೋಡಿದ್ರಲ್ಲ ಇವತ್ತಿನ ಪುಟ್ಟ ಬ್ಲಾಗನ್ನು, ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ. ಥ್ಯಾಂಕ್ ಯು.